1857 ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದಲಿತರ ಪಾತ್ರ ಅಮೂಲ್ಯವಾದದ್ದು ಏಕೆಂದರೆ ಅದು ಪ್ರಾರಂಭವಾಗಿದ್ದ ಅವರಿಂದ 1857 ರಲ್ಲಿ ಜಾನ್ಸಿಯಲ್ಲಿ ನಡೆದ ಸಿಪಾಯಿ ದಂಗೆಯಿಂದ ಸ್ವಾತಂತ್ರ್ಯಕ್ಕೆ ದಾರಿ ಮಾಡಿಕೊಟ್ಟಿದೆ ಎಂದು ನಂಬುತ್ತಾರೆ ದಲಿತರು ಅಧಿಕಾರದ ಬದಲಾಗಿ ಮಾತೃಭೂಮಿಯನ್ನು ಬ್ರಿಟಿಷರಿಂದ ಬಿಡಿಸಲು ಹೋರಾಡಿದರು ಈ ಯುದ್ಧಕ್ಕೆ ಬಾಬಕ್ಷಿ ನಾಯಕತ್ವ ವಹಿಸಿದರು ಅವರ ಜೊತೆ ಹೋರಾಡಿದ ಜಲ್ಕಾರಿ ಬಾಯಿ ಒಬ್ಬ ದಲಿತ ವೀರವನಿತೆ ಮಾತಾದಿ ಬಂಗಿ ಒಬ್ಬರು ಸ್ವಾತಂತ್ರ್ಯ ಸಮರ ಯೋಧರು ಇವರು 1857 ರ ಸಿಪಾಯಿ ದಂಗೆ ಇಂದಿನ ಸನ್ನಿವೇಶಗಳಲ್ಲಿ ಪ್ರಮುಖ ಪಾತ್ರ ಪೋಷಿಸಿದವರು ಮಾತಾದಿ ಬಂಗಿಯವರು ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಸಿಪಾಯಿಯಾಗಿದ್ದರು ಮತ್ತು ಇವರು ಮೈಲಿಗೆಯಾಗುವ ದಲಿತರಾಗಿದ್ದರು ಈ ಕಾರಣದಿಂದ ಮಂಗಲ್ ಪಾಂಡೆಯವರು ಕುಡಿಯಲು ನೀರು ಕೊಡಲು ನಿರಾಕರಿಸಿದರು ಈ ಸಿಪಾಯಿ ದಂಗೆಯಲ್ಲಿ ಜಲ್ಕಾರಿ ಬಾಯಿ ಅವಂತಿ ಬಾಯಿ ಪುಣೆ ದಾವದೇವಿ ಮತ್ತು ಮಹಾವೀರ್ ದೇವಿ ಅವರು ಮಾತೃಭೂಮಿಯನ್ನು ಬಿಡಿಸಲು ಯುದ್ಧದಲ್ಲಿ ವೀರಮರಣ ಹೊಂದಿದರು ಆದರೆ ಚರಿತ್ರಕಾರರು ತಮ್ಮ ವೀರತ್ವವನ್ನು ಪ್ರಪಂಚಕ್ಕೆ ತಿಳಿಸದೆ ಅವರಿಗೆ ಕಡಿಮೆ ಪ್ರಯಾರಿಟಿಯನ್ನು ಕೊಟ್ಟರು ಸಿಪಾಯಿ ದಂಗೆ ಮಂಗಲ್ ಪಾಂಡೆಯಿಂದ ಪ್ರಾರಂಭವಾಯಿತು ಎಂದು ಸವರ್ಣ ಹಿಂದೂಗಳು ತಮ್ಮ ಚರಿತ್ರೆಯಲ್ಲಿ ಬರೆದರು ನಿಜಕ್ಕೆ ಮಂಗಲ್ ಪಾಂಡೆಯನ್ನು ಸ್ವಾತಂತ್ರ್ಯ ಹೋರಾಟದ ಕಡೆ ಕಳಿಸಿದ್ದು ಮತ್ತು ಸಿಪಾಯಿ ದಂಗೆಗೆ ಮುಖ್ಯ ಕಾರಣಕರ್ತ ಮಾತಾದಿನ್ ಬಂಗಿ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಬರಕ್ಪುರ ಅಲ್ಲಿ ಕಾಟ್ರೇಜಸ್ ತಯಾರಿಕಾ ಕಂಪನಿ ಒಂದು ಇತ್ತು ಆ ಕಂಪನಿಯಲ್ಲಿ ತುಂಬ ಜನ ದಲಿತರಾಗಿದ್ದರು ಅದರಲ್ಲಿ ಒಂದು ದಿನ ಒಬ್ಬರು ದಾಹದಿಂದ ಒಬ್ಬ ಸಿಪಾಯಿ ಬಳಿ ನೀರನ್ನು ಕೇಳಿದರು ಅಷ್ಟಕ್ಕೂ ಆ ಸಿಪಾಯಿ ಬೇರೆ ಯಾರೂ ಅಲ್ಲ ಮಂಗಲ್ ಪಾಂಡೆ ಇವರು ಬ್ರಾಹ್ಮಣ ಕುಲಕ್ಕೆ ಸೇರಿದವರು ನೀರನ್ನು ಕೇಳಿದ ಕಾರ್ಮಿಕ ದಲಿತ ಆಗಿದ್ದರಿಂದ ಮಂಗಲ್ ಪಾಂಡೆ ಅವರಿಗೆ ನೀರು ಕೊಡಲಿಲ್ಲ ಮಾತಾದಿನ್ ಬಂಗೆ ಇದನ್ನು ತುಂಬ ಅವಮಾನವಾಗಿ ನೋಡಿದರು ಇಬ್ಬರು ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಸೈನಿಕರಾಗಿದ್ದರು ಆದರೆ ಮಂಗಲ್ ಪಾಂಡೆ ನೀರು ಕೊಡಲಿಲ್ಲವೆಂದು ಮಾತಾದಿನ್ ಬಂಗಿಯವರು ಸುಮ್ಮನೆ ಇರದೆ ಅವರ ಮೇಲೆ ಪ್ರತೀಕಾರ ತೀರಿಸಿಕೊಂಡರು ಹೇಗೆಂದರೆ ನೀವು ಗೌರವಾನ್ವಿತ ಬ್ರಾಹ್ಮಣರು ಆದರೆ ನೀವು ಬಾಯಿಯಿಂದ ತೆಗೆಯುವ ಕಾಟ್ರೇಜಸ್ ಅವುಗಳಿಗೆ ಹಂದಿ ಮತ್ತು ಗೋವಿನ ಕೊಬ್ಬನ್ನು ಸವರುತ್ತಾರೆ ಎಂದು ಹೇಳಿದರು ಆಗಿರುವಾಗ ನೀವು ಶ್ರೇಷ್ಠವಾಗಿ ಹೇಳಿಕೊಳ್ಳುವ ಕುಲ ಧರ್ಮ ಏನಾಯಿತು ನಿಮ್ಮ ಬ್ರಾಹ್ಮಣಕ್ಕೆ ಇದು ಶಾಪ ಅಲ್ವಾ ಮಾನವತ್ವ ನೋಡದೆ ದಲಿತರೆಂಬ ಕಾರಣಕ್ಕೆ ನೀರು ಕೊಟ್ಟರೆ ನಿಮ್ಮ ಬ್ರಾಹ್ಮಣತ್ವ ಮೈಲಿಗೆಯಾಗುತ್ತದೆ ಎಂದು ತುಂಬ ಡೈಲಾಗ್ಸ್ ಹೊಡೆದಿದ್ದೀರಾ ಆದರೆ ಈ ಕೊಬ್ಬಿನಿಂದ ಸವರಿದ ಕಾಟ್ರೇಜಸ್ಸನ್ನು ಬಾಯಿಯಲ್ಲಿ ಇಟ್ಟುಕೊಳ್ಳುವುದು ನಿಮ್ಮ ಬ್ರಾಹ್ಮಣತ್ವವನ್ನು ಹೇಗೆ ಪವಿತ್ರ ಮಾಡಿಕೊಳ್ಳುತ್ತೀರಾ ಎಂದು ಪ್ರಶ್ನಿಸಿದಾಗ ಅದನ್ನು ಕೇಳಿಸಿಕೊಂಡ ಪಾಂಡೆಯವರು ಆಶ್ಚರ್ಯಗೊಂಡರು ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪ್ರೇರೇಪಿಸಿದ ಮೊದಲ ವ್ಯಕ್ತಿ ಮಾತಾದಿನ್ ಬಂಗಿಯವರು ಇವರ ಮಾತುಗಳು ಕಂಟೋನ್ಮೆಂಟಲ್ಲಿ ಜ್ವಾಲಾಮುಖಿಯಾಗಿ ಮಾರ್ಪಟ್ಟಿತು ಈ ವಿಧವಾಗಿ ಭಾರತೀಯರಲ್ಲಿ ಸ್ವಾತಂತ್ರ್ಯ ಜ್ಯೋತಿ ಬೆಳಗಿತು March 1, 1857 ಬೆಳಗ್ಗೆ ಮಂಗಲ್ ಪಾಂಡೆಯವರು ಬ್ರಿಟಿಷರ ವಿಶ್ವಾಸಕ್ಕೆ ಕುತ್ತು ತಂದರು ಎಂದು ಅವರ ಮೇಲೆ ಕ್ರಮ ತೆಗೆದುಕೊಂಡರು ಅವರನ್ನು ಗಾಯಗೊಳಿಸಿ ನಂತರ ಬಂಧಿಸಿದರು ಮತ್ತು ಕೋರ್ಟ್ಗೆ ಹಾಜರುಪಡಿಸಿ ವಿಚಾರಣೆಯ ನಂತರ 1857 ರಲ್ಲೇ ಸೈನಿಕರೆಲ್ಲರ ಮುಂದೆ ಅವರನ್ನು ನೇಣುಗಂಬವೇರಿಸಿದರು ಇವರ ಮರಣ ಎಲ್ಲ ಸೈನಿಕರಿಗೆ ಸ್ಫೂರ್ತಿಯಾಯಿತು 1857 ಮೇ 10 ರಲ್ಲಿ ಬರಕ್ಪುರದಲ್ಲಿ ಅಲೆಗಳ ಥರ ವ್ಯಾಪಿಸಿತು ಇದರಲ್ಲಿ ತುಂಬ ಯುವಕರು ಪ್ರಾಣ ಕೊಟ್ಟು ಅಮರವೀರರಾದರು ಬ್ರಿಟಿಷರು ಸಿದ್ಧಪಡಿಸಿದ ಚಾರ್ಜ್ ಶೀಟಲ್ಲಿ ಮೊದಲ ಹೆಸರು ಮಾತಾದಿನ್ ಬಂಗಿಯವರದು ಆದರೆ ಅವರು ನಂತರ ಬಂಧಿಯಾದರು ಮತ್ತೆ ಎಲ್ಲರ ಮೇಲೆ ದೇಶದ್ರೋಹದ ಕೃತ್ಯ ಎಂದು ಹೇಳಿತು ಕೆಲವೊಂದು ಪುಸ್ತಕಗಳಲ್ಲಿ ಇದೇ ಕಥೆಯನ್ನು ವಿವರಿಸಿದ್ದಾರೆ ಇದರಲ್ಲಿ 1857 ರಲ್ಲಿ ಸಿಪಾಯಿ ದಂಗೆಗೆ ತಂದೆಯಾಗಿ ಮಾರ್ಪಡಿದರು ಮಾತಾದಿನ್ ಬಂಗಿಯವರು ಹಂದಿ ಹಸು ಕೊಬ್ಬಿನಿಂದ ತಯಾರಿಸಿದ ಕಾಟ್ರೇಜ್ಗಳನ್ನು ಬಾಯಿಯಿಂದ ತೆಗೆಯುವುದರಿಂದ ಅಪವಿತ್ರವಾಗದ ಹಿಂದೂ ಧರ್ಮ ದಲಿತರಿಗೆ ನೀರು ಕೊಟ್ಟರೆ ಅಪವಿತ್ರವಾಗುತ್ತಾ ಹೇಳಿ ಇದೇ ಹಿಂದೂ ಧರ್ಮದ ಸತ್ಯ ನಿಜಕ್ಕೆ ಈ ಹಿಂದೂ ಸಮಾಜ ದಲಿತರು ನಮ್ಮ ಸಹೋದರರು ಎಂದು ಒಂದು ಕಡೆ ಹೇಳುತ್ತಾ ಇನ್ನೊಂದು ಕಡೆ ಊರಿನ ಕೊನೆಗಳಲ್ಲಿ ಮತ್ತು ಸಾಮಾಜಿಕ ಸವಲತ್ತುಗಳಿಂದ ದೂರ ಇಡುತ್ತಿದ್ದಾರೆ 1857 ರ ಸಿಪಾಯಿ ದಂಗೆಯನ್ನು ನಿರೂಪಿಸಲು ಶ್ರೀ ಆಚಾರ್ಯ ಭಗವಾನ್ ದೇವ್ ರಚಿಸಿರುವ ದ ಇಮ್ಮಾರ್ಟಲ್ ರೆವಲ್ಯೂಷನರೀಸ್ ಆಫ್ ಇಂಡಿಯಾ ಎಂಬ ಪುಸ್ತಕವನ್ನು ಪ್ರೂಫ್ ಆಗಿ ತೆಗೆದುಕೊಳ್ಳಬಹುದು ಮಾತಾದಿನ್ ಬಂಗಿಯವರ ಈ ಕೆಲಸಕ್ಕೆ ದಲಿತರು ಅವರ ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅವರನ್ನು ನೆನೆಯುತ್ತಾರೆ ಮತ್ತು ಅವರಿಗೆ ಸಂಬಂಧಪಟ್ಟ ನಾಟಕಗಳನ್ನು ಸಹ ಮಾಡುತ್ತಾರೆ ಪಕ್ಷವಾರ್ತ ಪತ್ರಿಕೆಯಾದ ದಲಿತ ಕೇಸರಿ ಪತ್ರಿಕೆಗಳು 1857 ರ ಸಿಪಾಯಿ ದಂಗೆ ಬಗ್ಗೆ ಪ್ರತ್ಯೇಕ ಸಂಚಿಕೆಯನ್ನು ಪ್ರಕಟಿಸಿತು ಯುಪಿಯಲ್ಲಿ ಮೊಯಿಂದರ್ ಇಂದ ಪ್ರಕಟವಾಗುವ ಮತ್ತೊಂದು ದಲಿತ ಪತ್ರಿಕೆ ಅನಾರ್ಯ ಭಾರತ್ 1857 ರಲ್ಲಿ ಸಿಪಾಯಿ ದಂಗೆಯಲ್ಲಿರುವ ದಲಿತರ ಪಾತ್ರಗಳನ್ನು ಗುರುತಿಸಿದ್ದಾರೆ ಈ ಎಲ್ಲ ಪತ್ರಿಕೆಗಳಲ್ಲಿ ಮಾತಾದಿನ್ ಬಂಗಿಯನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಮಾರ್ಗದರ್ಶಕರು ಎಂದು ಬಣ್ಣಿಸಿದ್ದಾರೆ 1857 ರ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ
ಬೀಜ ಹಾಕಿದವರು ಮಾತಾದಿನ್ ಬಂಗಿ ಎಂದು ಡಾಕ್ಟರ್ ಸೋಹನ್ ಪಾಲ್ ಒಂದು ಸಂಚಿಕೆಯಲ್ಲಿ ತುಂಬ ಬಲವಾಗಿ ಬರೆದಿದ್ದಾರೆ. ಆದರೆ ಬ್ಯಾಡ್ ಲಕ್ ಎಂದರೆ ಚರಿತ್ರಕಾರರು ಅವರ ತ್ಯಾಗವನ್ನು ಮರೆತು ಹೋದರು. ಅವರು ಮರೆತು ಹೋದರೇನಂತೆ, ಶಿಕ್ಷಣ ಎಂಬ ಆಯುಧ ನಮ್ಮ ಕೈಯಲ್ಲಿದ್ದರೆ ಇದರಿಂದ ನಾವು ನಿಜವಾದ ಇತಿಹಾಸ ತಿಳಿಯಬಹುದು. ಅಂಬೇಡ್ಕರ್ ಅವರನ್ನು ಬ್ರಿಯೋ ಫೈಟರ್ ಎಂದು ಕರೆದವರು ಯಾರು ಗೊತ್ತಾ? ಬ್ರಿಟಿಷರ ಸೂಪರ್ ಕಮಾಂಡರ್ ಲಾಸ್ಟ್ ವೈಸ್ರಾಯ್ ಆದ ಲಾರ್ಡ್ ಮೌಂಟ್ ಬ್ಯಾಟನ್ ಅವರೇ. ತಮ್ಮ ಮಾತುಗಳಲ್ಲೇ ಅಂಬೇಡ್ಕರ್ ಅವರನ್ನು ಗುಣಗಾನ ಮಾಡಿದ್ದಾರೆ. ನಾನು ವೈಸ್ರಾಯ್ ಆಗಿದ್ದಾಗ ಅಂಬೇಡ್ಕರ್ ಅವರು ವೈಸ್ರಾಯ್ ಕೌನ್ಸಿಲಲ್ಲಿ ಲೇಬರ್ ಮೆಂಬರ್ ಆಗಿದ್ದರು. ಅವರು ಸ್ವಾತಂತ್ರ್ಯ, ಸಮಾನತೆ, ಶಾಂತಿ ಮತ್ತು ನ್ಯಾಯಕ್ಕೋಸ್ಕರ ಹೋರಾಡುತ್ತಿದ್ದರು. ಅವರ ಬಳಿ ತುಂಬ ಚರ್ಚೆಗಳನ್ನು ನಡೆಸಿದ್ದೆ ಮತ್ತು ನೆಹರು ಮಂತ್ರಿಮಂಡಲದಲ್ಲಿ ಕಾನೂನು ಮಂತ್ರಿ ಸ್ಥಾನಕ್ಕೆ ಅವರನ್ನು ಬಲವಾಗಿ ನಂಬಿದ್ದೆ. ಏಕೆಂದರೆ ಅವರಿಗಿರುವ ಅದ್ಭುತವಾದ ಜ್ಞಾನ ಮತ್ತು ನ್ಯಾಯದ ಮನಸ್ಸು ಇತರ ನಾಯಕರಲ್ಲಿ ಇಲ್ಲದಿರುವುದು ಮತ್ತು ರಾಜ್ಯಾಂಗ ಪರಿಷತ್ ಮೂಲಕ ಹೊಸ ಸಂವಿಧಾನವನ್ನು ಪ್ರಯೋಗಾತ್ಮಕವಾಗಿ ರೂಪಿಸಿರುವುದಕ್ಕೆ ಪ್ರಶಂಸಿಸದೆ ಇರಲಾರೆನೋ. ಅದು ಇಡೀ ವಿಶ್ವದಲ್ಲೇ ಶ್ರೇಷ್ಠವಾದ ಸಂವಿಧಾನವಾಗಿದೆ. ಭಾರತದ ರಾಷ್ಟ್ರಪತಿಯಿಂದ ಹಿಡಿದು ಕಟ್ಟಕಡೆಯ ವ್ಯಕ್ತಿಯವರೆಗೂ ಇದು ಒಂದೇ ನ್ಯಾಯ, ಒಂದೇ ಸಮಾನತೆಯನ್ನು ಒದಗಿಸುತ್ತದೆ. ಹಿಂದುಳಿದವರ ಮತ್ತು ದಲಿತರ ಪರವಾಗಿ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗುತ್ತಿದ್ದರು. ಪೂನಾ ಫ್ಯಾಕ್ಟಲ್ಲಿ ತನ್ನ ಜನರಿಗೆ ಪ್ರಾತಿನಿಧ್ಯ ದೊರಕಿಸಿಕೊಡಲು ಗಾಂಧಿಯನ್ನು ಸಹ ಲೆಕ್ಕ ಮಾಡಿಲ್ಲ. ಅವರು ತುಂಬ ಡೇರ್ ಅಂಡ್ ಡ್ಯಾಶಿಂಗ್ ಪರ್ಸನ್ ಎಂದು ಹೇಳಿದರು. ಮತ್ತು ಅಧಿಕಾರಕ್ಕೋಸ್ಕರ ನರಿಗಳಂತೆ ಕಾಯುತ್ತಿರುವ ಈ ನಾಯಕರ ಮಧ್ಯೆ ಅಂಬೇಡ್ಕರ್ ಅವರಿಗೆ ಇನ್ನೂ ಹೆಚ್ಚು ಶಕ್ತಿ ಬೇಕು ಎಂದು ಇವರ ಬಗ್ಗೆ ಗುಣಗಾನ ಮಾಡಿದರು ಆಗಿನ ಮೌಂಟ್ ಬ್ಯಾಟನ್ ಅವರು. ನಮ್ಮ ಚಾನಲಿಂದ ಸಿಕ್ಕಿರೋ ಇನ್ಫಾರ್ಮೇಷನ್ ನಿಮಗೇನಾದರೂ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.